ಎಲ್ಲರ ಜೀವನದಲ್ಲಿ ಕೆಲವು ಮರೆಯಲಾಗದ ಘಟನೆಗಳು ಇರ್ತವೆ. ಕೆಲವರ ಜೀವನದಲ್ಲಿ ಆ ಘಟನೆಗಳು ನಡೆದಿರ್ತವೆ, ಮತ್ತೆ ಕೆಲವರ ಜೀವನದಲ್ಲಿ ನಡೆಯುತ್ತವೆ. ಅನೇಕ ವರ್ಷಗಳ ನಂತರ ನನ್ನ ಎಜುಕೇಷನ್ ಮುಗಿಸ್ಕೊಂಡು ಇವತ್ತು ನಾನು ನನ್ನ ಅಣ್ಣನನ್ನು ನೋಡೋಕೆ ಹೋಗ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ನಾನು ಅಣ್ಣ ತಮ್ಮಂದಿರ ಥರ ಇರಲಿಲ್ಲ. ನಾನು ಅವನ ಫ್ರೆಂಡು, ಅವನು ನನ್ನ ಫ್ರೆಂಡು. ಹೀಗೆ ನಮ್ಮ ರಿಲೇಷನ್ಶಿಪ್ ಫ್ರೆಂಡ್ಶಿಪ್ ಥರ ಸ್ಟ್ರಾಂಗ್ ಆಗಿತ್ತು. ಆದರೆ ಒಂದೇ ಬೇಜಾರು, ನಾನು ಅಣ್ಣ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ. ನಾನು ಕೂಡ ಅಣ್ಣನ ಥರ ಅನಾಥ. ಆದರೆ ಅಣ್ಣ ಯಾವತ್ತೂ ನನ್ನನ್ನು ಹಾಗೆ ನೋಡಲಿಲ್ಲ, ಸ್ವಂತ ತಮ್ಮನ ಥರ ನೋಡಿಕೊಂಡ. ನನಗೋಸ್ಕರ, ನನ್ನ ಎಜುಕೇಷನ್ಗೋಸ್ಕರ ಅಣ್ಣ ಹಗಲು ರಾತ್ರಿ ಅಂತ ನೋಡದೆ ಕಷ್ಟಪಟ್ಟು ದುಡಿತಿದ್ದ. ತಮ್ಮ ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋದು ಅಣ್ಣನ ಆಸೆಯಾಗಿತ್ತು. ವಿದ್ಯಾಭ್ಯಾಸ ಒಂದು ನಮ್ಮ ಜೊತೆ ಇದ್ರೆ ಸಾಕು, ನಾವು ಎಲ್ಲಿ ಬೇಕಾದರೂ ಬದುಕು ನಡೆಸ್ಬೋದು ಅಲ್ವಾ? ಈ ಒಂದೇ ಕಾರಣಕ್ಕೋಸ್ಕರ ಅಣ್ಣ ಕಷ್ಟಪಡ್ತಿದ್ದ. ತನ್ನ ಕಷ್ಟ ಸುಖವನ್ನೆಲ್ಲ ನನ್ನ ಜೊತೆ ಹಂಚ್ಕೋತಿದ್ದ ನನ್ನ ಒಂದು ವಿಷಯವನ್ನ ಮಾತ್ರ ನನ್ನಿಂದ ಮುಚ್ಚಿಡ್ತ. ಅದೇನಂದ್ರೆ, ನನಗೆ ಗೊತ್ತಾಗ್ದಾಗೆ ಆಗಾಗ ಹಾಸ್ಪಿಟಲ್ಗೆ ಹೋಗಿ ಬರ್ತಿದ್ದ. ಡಾಕ್ಟರ್ ಚೆಕಪ್ ಮಾಡಿ ನಿಮ್ಮ ಆರೋಗ್ಯ ಹಾಳಾಗಿದೆ, ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ನೀವು ಜಾಸ್ತಿ ದಿನ ಬದುಕೋದಿಲ್ಲ ಅಂತ ಹೇಳಿದ್ರು. ಅಣ್ಣ ಈ ವಿಷಯವನ್ನು ನನ್ನಿಂದ ಮುಚ್ಚಿಡ್ತ. ನನಗೋಸ್ಕರ ಹಗಲು ರಾತ್ರಿ ಊಟ ಬಿಟ್ಟು ನಿದ್ದೆ ಬಿಟ್ಟು ದುಡಿದು ದುಡಿದು ತನ್ನ ಆರೋಗ್ಯನ ಹಾಳು ಮಾಡಿಕೊಂಡಿದ್ದ. ಡಾಕ್ಟರ್ ಎಷ್ಟು ಹೇಳಿದ್ರು, ಟ್ರೀಟ್ಮೆಂಟ್ ಟ್ಯಾಬ್ಲೆಟ್ಸ್ ಎಲ್ಲ ಬಿಟ್ಟು ದುಡಿದ ಹಣವನ್ನೆಲ್ಲ ನನ್ನ ಎಜುಕೇಷನ್ಗೋಸ್ಕರ ಖರ್ಚು ಮಾಡ್ತಿದ್ದ. ಒಂದು ದಿನ ಅಣ್ಣ ನನಗೋಸ್ಕರ ಕಷ್ಟಪಡ್ತಿರೋದನ್ನ ನೋಡಿದೆ, ತುಂಬ ಬೇಸರ ಆಯಿತು. ಅವತ್ತೇ ಡಿಸೈಡ್ ಮಾಡಿದೆ ಅಣ್ಣನಿಗೋಸ್ಕರ ಏನಾದರೂ ಮಾಡಬೇಕು, ಅಣ್ಣನ ಕಷ್ಟನ ಸ್ವಲ್ಪನಾದರೂ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡೆ. ಆ ಟೈಮಲ್ಲಿ ನನ್ನ ಎಜುಕೇಷನ್ಗಿಂತ ನನ್ನ ಅಣ್ಣನೇ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೆ, ಬಂದಂತ ಹಣವನ್ನ ನನ್ನ ಎಜುಕೇಷನ್ಗೋಸ್ಕರ ಖರ್ಚು ಮಾಡ್ಕೋತಿದ್ದೆ. ಆದ್ರೆ ನನ್ನ ಲೈಫಲ್ಲಿ ನಾನು ಅನ್ಕೊಂಡಿರೋ ತರ ಆಗ್ಲಿಲ್ಲ. ಒಂದು ದಿನ ನನ್ನ ಲೈಫಲ್ಲೇ ಒಂದು ಮರೆಯಕ್ಕಾಗದ ಒಂದು ಘಟನೆ ನಡೆದೋಯ್ತು. Thank you.
ಖುಷಿ ಪಡ್ತಿದ್ದ. ಆದರೆ ಆ ಸೌಭಾಗ್ಯ ನನಗಿಲ್ಲ. ಕೆಲವು ಮರೆಯಲಾಗದ ಘಟನೆಗಳು ನಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿದು ಬಿಡುತ್ತವೆ.